ವಸತಿ ಮತ್ತು ವಾಣಿಜ್ಯ ಸಂಕೀರ್ಣದ ಉಲ್ಲಂಘನ ವಿನ್ಯಾಸಕ್ಕೆ ಅಳವಡಿಸುವ ಇಶಿಕಾ ಮಾರ್ಬಲ್ಸ್ ಶೀಟ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಅಧಿಕೃತ ವಿತರಕ ಸಂಸ್ಥೆ ವೈವಿಧ್ಯ ಇಂಟೀರಿಯರ್ಸ್ ಜುಲೈ 8 ರಂದು ಪುತ್ತೂರಿನ ಕೆನರಾ ಬ್ಯಾಂಕ್ನ ಬಳಿಯ ಪ್ರಭು ಬಿಲ್ಡಿಂಗ್ನಲ್ಲಿ ಶುಭಾರಂಭಗೊಂಡಿದೆ. ಗೋಡೆಗಳನ್ನು ಒಳಗೊಂಡಂತೆ ಮನೆಯ ಒಳಾಂಗಣದ ವಿನ್ಯಾಸಕ್ಕೆ ಬಹುಮುಖ ವಸ್ತುವಾಗಿ ವಿವಿಧ ಬಣ್ಣಗಳು ಮತ್ತು ಮಾದರಿಯಲ್ಲಿ ಲೆಕ್ಕವಿಲ್ಲದಷ್ಟು ಆಯ್ಕೆಯ ಮಾರ್ಬಲ್ ಶೀಟ್ಗಳ ನೂತನ ಸಂಸ್ಥೆಯನ್ನ ಉಪ್ಪಿನಂಗಡಿ ಅಶ್ವಿನಿ ಟ್ರೇಡರ್ಸ್ನ ಮಾಲಕ ಪ್ರಕಾಶ್ ಅವರು ಸಂಸ್ಥೆಯನ್ನ ದೀಪ ಬೆಳಗಿಸಿ ಉದ್ಘಾಟಿಸಿದರು. ತಂತ್ರಿ ವಿಜಯ್ ಭಟ್ ನೇತೃತ್ವದಲ್ಲಿ ಪೂಜಾ ವಿಧಿವಿಧಾನಗಳು ನೆರವೇರಿತು. ಈ ಸಂದರ್ಭದಲ್ಲಿ ಅಶ್ವಿನಿ ಟ್ರೇಡರ್ಸ್ ಮಾಲಕ ಗಣೇಶ್, ಪ್ರಶಾಂತಿ ಕ್ಲಿನಿಕ್ನ ಡಾಕ್ಟರ್ ಶಶಿಧರ್ ಕಜೆ, ಪ್ರಭು ಬಿಲ್ಡಿಂಗ್ ಮಾಲಕ ನಾಗೇಶ್ ಪ್ರಭು, ಪ್ರಸನ್ನ ಪ್ರೆಸ್ ಮಾಲಕ ಗುರುರಾಜ್, ಮಜಲು ಮನೆ ನಾರಾಯಣಪ್ಪ ಗೌಡ, ಸ್ವಾಗತ್ ಲಾಡ್ಜ್ನ ಮಾಲಕ ಸೂರಜ್ ಶೆಟ್ಟಿ, ಸಿಜ್ಲರ್ಸ್ ಗ್ರೂಪ್ ಮಾಲಕ ಪ್ರಸನ್ನ ಶೆಟ್ಟಿ, ಶಿವರಾಮ ಆಳ್ವ ಸಾಜಾ, ಆಕಾಶ್ ಉಪ್ಪಿನಂಗಡಿ, ಗುರುರಾಜ್ ಬೇರಿಕೆ ಸೇರಿದಂತೆ ಹಲವು ಗಣ್ಯರು ಭೇಟಿ ನೀಡಿ ಸಂಸ್ಥೆಗೆ ಶುಭ ಹಾರೈಸಿದರು. ವಿದ್ಯಾ ಯಶೋಧ್ ಕುಮಾರ್, ತನ್ವಿ, ತಾನ್ಯ, ಸುಷ್ಮಿತಾ, ಶ್ರದ್ಧಾ, ಶ್ರೇಯ, ಮೋಕ್ಷ, ದೀಕ್ಷಾ, ಜಾನ್ವಿ ಅತಿಥಿಗಳನ್ನು ಸ್ವಾಗತಿಸಿದರು. ಸಂಸ್ಥೆಯ ಮಾಲಕ ಯಶೋಧರ್ ಕುಮಾರ್ ಮಾತನಾಡಿ, ಮಾರ್ಬಲ್ ಶೀಟ್ಗಳಿಗೆ ಕಂಪನಿಯಿಂದ 10 ವರ್ಷಗಳ ವಾರಂಟಿ ಇದೆ. ಶೀಟ್ನ ಶೈನಿಂಗ್ ಹೋದರೆ ಫುಲ್ ಶೀಟ್ ಅನ್ನೇ ಬದಲಾಯಿಸಿಕೊಡಲಾಗುವುದು. ಸುಮಾರು 30-40 ವರ್ಷ ಇದರ ಬಾಳ್ವಿಕೆ ಇದೆ ಎಂದು ಹೇಳಿದರು. ಮೊದಲು ಇಂಟೀರಿಯರ್ ಪರ್ಪಸ್ಗೆ ಗೋಡೆಗಳಿಗೆ ವಾಲ್ಪೇಪರ್ ಅಂತ ಯೂಸ್ ಮಾಡ್ತಿದ್ರು. ಆ ವಾಲ್ಪೇಪರ್ ಏನಾಗುತ್ತೆ ಅಂದರೆ ಒಂದು ನೀರು ಬಿದ್ದರೆ, ಸ್ವಲ್ಪ ಮಕ್ಕಳೇನಾದರೂ ಮುಟ್ಟಿದರೆ ಅದು ಹೋದರೆ ಅದರಲ್ಲಿ ಮತ್ತೆ ಅದು ಯೂಸ್ಗೆ ಬರೋದಿಲ್ಲ. ಅದನ್ನು ಮತ್ತೆ ಒಂದು ಪೀಸ್ ತೆಗೆದು ಬೇರೆ ಹಾಕೋಣ ಅಂದರೆ ಅದಾಗಲ್ಲ. ಅದರ ಬದಲಿಗೆ ನಾವೀಗ ಒಂದು ವಿಶೇಷತೆಯನ್ನು ಕಾಣಲಿಕ್ಕೋಸ್ಕರ ಮತ್ತು ಗ್ರಾಹಕರಿಗೆ ಅದು ಅನುಕೂಲ ಆಗಲಿಕ್ಕೋಸ್ಕರ ಈ ಮಾರ್ಬಲ್ ಶೀಟ್ ಅನ್ನೋ ಒಂದು ವಸ್ತುವನ್ನು ನಾವು ಗ್ರಾಹಕರಿಗೆ ತಂದಿದ್ದೇವೆ. ಅದು ಇಶಿಕಾ ಮಾರ್ಬಲ್ ಶೀಟ್ ಅಂತೇಳಿ. ಅದರಲ್ಲಿ ಎರಡು ವಿಧ ಬರ್ತದೆ. ಒಂದು 3 mm ಥಿಕ್ನೆಸ್, ಅದು 8x4 ಶೀಟಲ್ಲಿ ಬರ್ತದೆ, ಅಂದರೆ 32 ಸ್ಕ್ವೇರ್ ಫೀಟ್, 8 ಫೀಟ್ ಎತ್ತರಕ್ಕೆ 4 ಫೀಟ್ ಅಗಲಕ್ಕೆ ಬರ್ತದೆ. ಒಂದು ಸೀಟಲ್ಲಿ 32 ಸ್ಕ್ವೇರ್ ಫೀಟ್ ಬರ್ತದೆ. ಅದು ಬಂದು ಸಾಧಾರಣ 2560 ರೂಪಾಯಿಗೆ ಆ ಒಂದು ಶೀಟ್ ನಿಮಗೆ ಲಭ್ಯವಿದೆ. ಅದರ ವಿಶೇಷತೆ ಏನಂದರೆ ಅದು ನೀರಲ್ಲಿ ಮುಳುಗಿಸಿಟ್ಟರೂ ಏನಾಗಲ್ಲ, ಅದು ವಾಟರ್ ಪ್ರೂಫ್. ಹಾಗೆ ಏನು ನಮ್ಮ ಬೆಂಕಿ ಹಚ್ಚಿದರೆ ಅಂತೂ ಒಂದು 200°C ವರೆಗೆ ಅದರ ಕೆಪಾಸಿಟಿ ಇದೆ. ಅದು ಫೈರ್ ರೆಸಿಸ್ಟೆಂಟ್ ಅಂತ ಹೇಳ್ತೇವೆ ಅದಕ್ಕೆ ನಾವು. ಮತ್ತು ಗೆದ್ದಲು ಹಿಡಿಯಲ್ಲ, ಥರ್ಮೈಟ್ ಪ್ರೂಫ್ ಅಂತ ಹೇಳ್ತೇವೆ. ಮತ್ತು ಬೋರರ್ ಪ್ರೂಫ್ ಅಂದರೆ ನಾವು ಈ ಸುರಿ ಬೀಳೋದು ಅಂತ ಹೇಳ್ತೇವೆ. ಸಣ್ಣ ಸಣ್ಣ ಹುಡಿ ಹುಡಿಯಾಗಿ ಬೀಳ್ತದೆ ಸ್ವಲ್ಪ ಸಮಯದ ನಂತರ, ಈ ಪ್ಲೈವುಡ್ ಎಲ್ಲ ಬೀಳ್ತದೆ ಆ ರೀತಿ ಇಲ್ಲ ಇದರಲ್ಲಿ. ಇದು ಕಂಪನಿಯಿಂದ 10 ವರ್ಷದ ವಾರಂಟಿ ಇದೆ. ಇದಕ್ಕೆ ಏನಾದರೂ ಶೈನಿಂಗ್ ಹೋದರೆ ಅದೇ ಶೀಟ್ ನಾವು ಫುಲ್ ಒಂದು ಶೀಟ್ನ ರಿಪ್ಲೇಸ್ ಮಾಡಿ ಕೊಡ್ತೇವೆ. ಹಾಗೆ ಇದರ ಬಾಳ್ವಿಕೆ 30-40 ವರ್ಷ. ಇದನ್ನು ಏನಾದರೂ ಒಂದು ಕಲೆ ಆಯಿತು, ಇಲ್ಲದ್ರೆ ಏನೋ ಚೆಲ್ಲಿತು, ಏನಾದರೂ ಆಯಿತು ಅದರಲ್ಲಿ, ಅದನ್ನು ಆ ಕೂಡಲೇ ಒಂದು ಚಂಡಿ ಬಟ್ಟೆ ಮಾಡಿ ಒರೆಸಿದರೆ, ಒದ್ದೆ ಬಟ್ಟೆ ಮಾಡಿ ಒರೆಸಿದರೆ ಅದು ಕ್ಲೀನ್ ಆಗುತ್ತೆ. ಮೊದಲನೇ ಯಾವ ಸ್ಥಿತಿ ಅದೇ ರೀತಿ ಇರುತ್ತೆ. ಅದೇ ರೀತಿ ಬೆಂಕಿ, ಈಗ ನಾವು ಅದನ್ನು ಒಂದು ಬೆಂಕಿಗೆ ಹಿಡಿದ್ರು ಅದರಲ್ಲಿ ಕರಿ ಆಯಿತು, ಮಸಿ ಆಯಿತು, ಅದು ಸುಟ್ಟೋಗೋ ಚಾನ್ಸಸ್ ಇಲ್ಲ, ಬರೀ ಮಸಿ ಬರ್ತದೆ ಅದರಲ್ಲಿ. ಅದನ್ನು ಒದ್ದೆ ಬಟ್ಟೆ ಮಾಡಿ ಒರೆಸಿದರೆ ಮತ್ತೆ ಅದು ಮೊದಲಿನ ಸ್ಥಾನಕ್ಕೆ ಬಂದು ನಿಲ್ತದೆ. ಅದು ಮೊದಲು ಹೇಗಿತ್ತು ಶೈನಿಂಗ್, ಅದೇ ರೀತಿ ಶೈನಿಂಗನ್ನು ಕೊಡ್ತದೆ. ಒಮ್ಮೆ ಇನ್ವೆಸ್ಟ್ ಮಾಡಿದರೆ ಮತ್ತೆ ಆ ಕಡೆ ತಿರುಗಿ ನೋಡುವ ಕ್ರಮ ಇಲ್ಲವೇ ಇಲ್ಲ. ಆದ ಕಾರಣ ಇದು ಗ್ರಾಹಕರಿಗೆ ತುಂಬ ಉತ್ತಮ, ಕಡಿಮೆ ಬೆಲೆಗೆ ದೊರೆಯುತ್ತದೆ. ಅದು ನಮ್ಮಲ್ಲಿ ನಿಮಗೆ ಯಾವ ಶೀಟ್, ಯಾವ ಡಿಸೈನ್ ಬೇಕು ಆ ಡಿಸೈನ್ ನಾವು ಮಾಡಿಕೊಡ್ತೇವೆ. ಮತ್ತೊಂದು ವಿಶೇಷತೆ ಅಂದರೆ ನಿಮಗೆ ಒಂದು ಕಸ್ಟಮ್ ಮೇಡ್, ನಿಮ್ಮದೇ ಆದ ಒಂದು ನಿಮಗೆ ಒಂದು ಪರ್ಟಿಕ್ಯುಲರ್ ಆಗಿ ನಿಮಗೀಗ ನಮಗೊಂದು ಇಂಥದ್ದೇ ಡಿಸೈನ್ ಬೇಕು ಅಂತ ಇರ್ತದೆ. ನೀವೇ ಒಂದು ಡಿಸೈನ್ ತಯಾರು ಮಾಡಿರ್ತೀರಿ, ಇಲ್ಲ ನೀವೊಂದು ಯಾವುದೋ ಒಂದು ಗೂಗಲಿಂದ ಅಲ್ಲಿಂದ ಇಲ್ಲಿಂದ ಡೌನ್ಲೋಡ್ ಮಾಡಿ ಇಲ್ಲದ್ರೆ ಯಾರಾದರೂ ಕೊಟ್ಟರೆ ಒಂದು ಡಿಸೈನ್ ತಂದು ಕೊಡ್ತೀರ, ಆ ಡಿಸೈನನ್ನು ನಾವು ನಿಮಗೆ ಕಸ್ಟಮ್ ಮೇಡ್ ಆಗಿ ಮಾಡಿಕೊಡ್ತೇವೆ. ಆದರೆ ಅದಕ್ಕೊಂದು ಮಿನಿಮಮ್ ಅಂದರೆ ನಾವೊಂದು 150 ಶೀಟ್ ಇದ್ದು ನಮಗೆ ಆರ್ಡರ್ ಬೇಕಾಗಿರುತ್ತೆ. ಯಾಕೆಂದರೆ ಅದಕ್ಕೆ ಅದರ ವೆಚ್ಚ ಅಷ್ಟು ಬರ್ತದೆ ನಮಗೆ. ನಾವು ಈ ಶೀಟ್ ಮಾತ್ರ ನಿಮಗೆ ಸಪ್ಲೈ ಮಾಡ್ತಾ ಇಲ್ಲ, ನಿಮಗೆ ಬೇಕಿದ್ರೆ ಅದಕ್ಕೆ ಬೇಕಾಗುವ ಕಾರ್ಪೆಂಟರ್, ಅದನ್ನು ಫಿಟ್ ಮಾಡುವ ವ್ಯವಸ್ಥೆ ಎಲ್ಲ ನಾವು ಕೊಡ್ತಾ ಇದ್ದೇವೆ. ಮಾಮೂಲಿ ಕಾರ್ಪೆಂಟರ್ಗೂ ಇದನ್ನು ಫಿಕ್ಸ್ ಮಾಡ್ಬೋದು. ಲೀಕೇಜ್ ಇದ್ದ ಸಮಸ್ಯೆ ಇದಕ್ಕೆ ಬರೋದಿಲ್ಲ. ಇದರಿಂದ ಮತ್ತೆ ವಾಪಸ್ ನಿಮಗೆ ಅದು ಒದ್ದೆ ಆಗೋದು, ಅದು ಏನಾದರೂ ಹಾಳಾಗೋದು ಆ ಸಮಸ್ಯೆ ಇಲ್ಲ. ಆದರೆ ತುಂಬ ಲೀಕೇಜ್ ಇತ್ತು ಅಂದರೆ ಅದು ನಾವು ಸ್ವಲ್ಪ ಅದನ್ನು ಸರಿಗಡಿಸ್ಕೊಳ್ಬೇಕು. ಇದು ಸಾಧಾರಣ ಅದು 70% ಲೈಮ್ ಸ್ಟೋನಲ್ಲಿ ಮಾಡಿರ್ತೇವೆ. ಅದನ್ನು 20% ಫೈಬರ್ ಮತ್ತೆ 10% ಕೆಮಿಕಲ್ ಫಾರ್ಮುಲಾ ಮಿಕ್ಸ್ ಮಾಡಿ ಅದನ್ನು ಮಾಡೋದು.
ಅದ ಕಾರಣ ನಾವು ಅದಕ್ಕೆ 10 ವರ್ಷ ಶೈನಿಂಗ್ ವಾರಂಟಿ ಪ್ಲಸ್ ನಿಮಗೆ ನಾವು ಹೇಳ್ತೇವೆ ಡ್ಯೂರಬಿಲಿಟಿ 30 ಟು 40 ಇಯರ್ಸ್ ಸುದ್ದಿ ಚಾನೆಲ್ ಕ್ಷಣಕ್ಷಣದ ಸುದ್ದಿಗಾಗಿ